ಒಂದು ಬಾರಿ ಯಮರಾಜ ಯಾವುದೋ ಕೆಲಸಕ್ಕೆ ವಿಷ್ಣು ನೋಡ್ಬೇಕು ಅಂತ ವೈಕುಂಠಕ್ಕೆ ಬಂದ. ಅವನಿಗೇನು ಅರ್ಜೆಂಟ್ ಕೆಲಸ ಇರಬೇಕು, ಬೇಗ ಬೇಗ ಮುಗಿಸ್ಕೊಂಡು ಹೋಗಬೇಕು ಅಂತ ಆತುರ ಕಾಣಿಸ್ತಾ ಇತ್ತು. ವಿಷ್ಣುವಿನ ಅರಮನೆಯನ್ನು ಪ್ರವೇಶ ಮಾಡಬೇಕು ಅಂತ ಹೊರಟಾಗ ನೋಡ್ತಾನೆ, ವಿಷ್ಣುವಿನ ಅರಮನೆಯ ಬಲಭಾಗದಲ್ಲಿ ವಿಷ್ಣುವಿನ ವಾಹನವಾದ ಗರುಡ ಕೂತಿದೆ. ಏನು ಗರುಡನ ಶಕ್ತಿ, ಅದು ಏನು ಗಾತ್ರ, ಎಷ್ಟು ಗಂಭೀರವಾಗಿ ಕೂತಿದ್ದಾನೆ. ಆತ, ಯಮರಾಜ ನಿನ್ನ ನಮಸ್ಕಾರ ಅಂದ. ಅದಕ್ಕೆ ಪ್ರತಿಯಾಗಿ ಯಮರಾಜನು ನಮಸ್ಕಾರ ಅಂದ. ಅಕಸ್ಮಾತ್ ಆ ಯಮರಾಜ ಅರಮನೆ ಎಡಭಾಗಕ್ಕೆ ನೋಡ್ತಾನೆ, ಅಲ್ಲಿ ಕಟ್ಟೆ ಮೇಲೆ ಒಂದು ಸಣ್ಣ ಮರ, ಆ ಮರದ ಮೇಲೆ ಒಂದು ಪುಟ್ಟ ಗುಬ್ಬಚ್ಚಿ ಕೂತಿದೆ, ಪುಟ್ಟ ಗುಬ್ಬಚ್ಚಿ ಕೂತಿದೆ. ಅದು ನೋಡಿದ ತಕ್ಷಣ ಯಮರಾಜನಿಗೆ ಬಹಳ ಆಶ್ಚರ್ಯ ಆದಂಗಾಯ್ತು. ಅರೇ, ಈ ಗುಬ್ಬಚ್ಚಿ ಇಲ್ಲಿ ಹೇಗೆ ಬಂತು ಅಂದ. ಅಂದ್ಬಿಟ್ಟು ಆಶ್ಚರ್ಯ ತೋರಿಸೋರಂಗೆ ಹೂ ಬೇರಿಸಿ ಭುಜ ಕುಣಿಸಿ ಒಳಗಡೆ ಹೋದ ವಿಷ್ಣುವನ್ನು ನೋಡೋದಕ್ಕೆ. ಈ ಯಮರಾಜ ಹೀಗೆ ನೋಡಿದ್ದನ್ನು ನೋಡಿ ಗುಬ್ಬಚ್ಚಿಗೆ ಗಾಬರಿ ಆಗ್ಬಿಡ್ತು. ಯಮ ತನ್ನನ್ನು ನೋಡಿ ಆಶ್ಚರ್ಯಪಟ್ಟು ಇಲ್ಲಿ ಹಾಗೆ ಬಂತು ಇದು ಅಂತ ಅಂದ ತಕ್ಷಣ ನಾನು ಆಯುಸ ಮುಗೀತು ಹಾಗಾದರೆ ಅಂತ ಹೋ ಅಂತ ಅಳೋಗ ಶುರು ಮಾಡ್ತು ಗುಬ್ಬಚ್ಚಿ. ಇದ್ರಳು ನೋಡಿ ಎದುರು ಕೂತಿತ್ತಲ್ಲ ಗರುಡ, ಅದು ಕರುಣೆ ಬಂತು. ಯಾಕೆ ಅಳ್ತೀಯ ಗುಬ್ಬಚ್ಚಿ ಅಂತ ಕೇಳ್ದ. ಗುಬ್ಬಚ್ಚಿ ತನ್ನ ಕಷ್ಟ ಹೇಳ್ಕೊಂಡು ಹತ್ತು, ಆಯಿತು ನನ್ನ ಆಯುಷ ಮುಗೀತು, ಯಮರಾಜ ಹಿಂಗೆ ಹೇಳಿದ್ಮೇಲೆ ನಾನು ಇನ್ನೇನು ಬದುಕೋಕೆ ಸಾಧ್ಯ ಇಲ್ಲ ಅಂತು. ಗುಬ್ಬಚ್ಚಿ ಆದರೆ ಏನಾಯಿತು, ತನ್ನ ಹಾಗೆ ಪಕ್ಷಿ ಅಲ್ವಾ ಅದು, ಅದಕ್ಕೆ ಜಾತಿ ಪ್ರೇಮ ಉಕ್ಕಿ ಬಂತು. ಏ ಗುಬ್ಬಚ್ಚಿ ಚಿಂತೆ ಮಾಡಬೇಡ, ನಾನು ಪಾರು ಮಾಡ್ತೀನಿ, ಈ ಯಮರಾಜನ ಕೈಗೆ ಸಿಗದ ಹಾಗೆ ವ್ಯವಸ್ಥೆ ಮಾಡ್ತೀನಿ ಬಾ ಅಂತ ಹೇಳ್ತು. ನನ್ನ ಬೆನ್ನ ಮೇಲೆ ಗಟ್ಟಿಯಾಗಿ ಕೂತ್ಕೊಳ್ತೀಯಾ ಅಂತ ಕೇಳ್ತು. ಗುಬ್ಬಚ್ಚಿ ಹಾಂ ಕೂತ್ಕೋತೀನಿ ಅಂತ. ಆ ಗರುಡ ನಿನ್ನ ತಲೆ, ನೀನೇನು ಕೂತ್ಕೋತೀಯಾ, ನಾನು ಅಷ್ಟು ವೇಗವಾಗಿ ಮನೋವೇಗದಲ್ಲಿ ಹೋಗುವಂಥವ್ನು ನಾನು, ಜೋರಾಗಿ ಗಾಳಿ ಬೀಸುತ್ತೆ ಬೇಡ ಬಿಡು ಅಂತ ಹೇಳಿ ಮೃದುವಾಗಿ ತನ್ನ ಚುಂಚಲ್ಲೇ ಅದನ್ನು ಹಿಡ್ಕೊಂಡು ಆಕಾಶಕ್ಕೆ ಹಾರಿತು. ಅದು ಏನು ವೇಗದಲ್ಲಿ ಹೋಗ್ತದೆ ಗರುಡ, ಸ್ವಯ್ಯಂತ ಹಾರಿ ಕ್ಷಣ ಮಾತ್ರದೊಳಗೆ ಅತ್ಯಂತ ದೂರದಲ್ಲಿದ್ದಂಥ ಗಂಧಮಾದನ ಪರ್ವತ ಅಂತಿದೆ, ಅದರ ತುದಿಗೆ ಹಾರಿ ಗುಬ್ಬಚ್ಚಿಯನ್ನಲ್ಲೊಂದು ಗೂಡಲ್ಲಿಟ್ಟು ಮರಳು ಬಂದು ತನ್ನ ಜಾಗದಲ್ಲಿ ಕೂತ್ಕೊಂಡ್ಬಿಡ್ತು. ಏನೂ ಆಗಲಾರ್ದ ಕೂತ್ಕೊಂಡು. ಸ್ವಲ್ಪ ಹೊತ್ತಿನ ನಂತರ ಯಮರಾಜ ಹೊರಗೆ ಬಂದ. ಮತ್ತೆ ಆ ಕುತೂಹಲದಿಂದ ಗುಬ್ಬಚ್ಚಿ ಇದ್ದ ಜಾಗ ನೋಡ್ದ. ಅದು ಅಲ್ಲಿ ಇಲ್ಲದ ನೋಡಿ ಮತ್ತೆ ಆಶ್ಚರ್ಯಪಟ್ಟ. ಯಾಕೆ ಹಿಂಗಾಯ್ತಿದ್ದು ಅಂದ. ಆ ಗರುಡರಾಜ ಕೇಳ್ದೆ, ಯಾಕಪ್ಪ ಯಮರಾಜ ಆಶ್ಚರ್ಯ ಆಗ್ತಿದೆಯಾ ನಿನಗೆ, ಆ ಗುಬ್ಬಚ್ಚಿಯನ್ನು ಇಲ್ಲಿ ಕೊಲ್ಲಬೇಕು ಅಂತ ವಿಚಾರ ಇತ್ತಲ್ಲ ನಿನಗೆ ಅಲ್ವಾ, ನಿನಗೆ ಒಂದು ಅಹಂಕಾರ ಇದೆ, ನೀನು ಯಾವ ಪ್ರಾಣಿ ಯಾವ ಕ್ಷಣದಲ್ಲಿ ಜೀವ ಕಳ್ಕೋಬೇಕು ಅಂತ ನಿರ್ಧಾರ ಮಾಡಿದೆಯಲ್ಲ, ಸುಳ್ಳಾಗೋಲ್ಲ ಅಂತ ಅಭಿಮಾನ ಇದೆಯಲ್ಲ ನಿನಗೆ, ಈಗ ನೋಡಿ ಸುಳ್ಳಾಯ್ತಲ್ಲ, ಪಕ್ಷಿ ನೀನು ಕೊಲ್ಲಬೇಕು ಅಂದ್ಕೊಂಡಿದ್ಯಲ್ಲ ನೀನು, ಪಕ್ಷಿ ಇಲ್ಲ ಇಲ್ಲ ಈಗ ಅಂದ. ಯಮರಾಜ ಕೇಳ್ದೆ, ಸರಿಯಪ್ಪ ಅದನ್ನು ಎಲ್ಲಿಟ್ಟು ಬಂದಿದ್ದೀಯಾ ನೀನೀಗ ಅಂತ ಕೇಳ್ದೆ. ಯಾಕೆ ಅಲ್ಲಿಗೂ ಹೋಗಿ ಕೊಲ್ಲಬೇಕು ಅಂತ ಅದನ್ನು, ನೀನು ಯಮದೂತರಿಗೆ ಸಿಗಲಾರ್ದ ಹಾಗೆ ಎತ್ತಿಟ್ಟಿದ್ದೀನಿ, ಗಂಧಮಾದನ ಪರ್ವತದ ಮೇಲೆ ಗೂಡಲ್ಲಿಟ್ಟು ಬಂದಿದ್ದೀನಿ ಅಂದ. ಹಾಗೆ ಯಮರಾಜ ಹೆಣ್ಣಕ್ಕೆ ಕೇಳಿದ್ದಂತೆ ಸರಿಯಾಗಿ ಮಾಡಿದ್ಯಪ್ಪ, ಯಾಕಂದರೆ ಆ ಗುಬ್ಬಚ್ಚಿ ಈ ಸಮಯಕ್ಕೆ ಗಂಧಮಾದನ ಪರ್ವತದ ಮೇಲೆ ಆ ಗೂಡಿನಲ್ಲಿ ಸಾಯಬೇಕು ಅಂತ ವಿಧಿಲಿಖಿತ ಆಗಿತ್ತು. ಅದನ್ನು ಇಲ್ಲಿ ನೋಡಿ ಆಶ್ಚರ್ಯ ಆಯ್ತು ನನಗೆ, ಅದಿಷ್ಟು ಬೇಗ ಅಲ್ಲಿ ಹೆಂಗೆ ಓದಿತ್ತು, ವಿಧಿಲಿಖಿತ ಪ್ರಕಾರ ಅಲ್ಲಿ ಸಾಯಬೇಕು, ಇಲ್ಲಿ ಹೆಂಗೆ ಬಂತಿದ್ದು ಅಂತ ಆಶ್ಚರ್ಯ ಆಗಿತ್ತು. ಅದಕ್ಕೆ ನೀನೇ ನನಗೆ ಸರಿಯಾಗಿ ಪರಿಹಾರ ಹುಡುಕಿದ್ಯಾ, ನೀನೊಬ್ಬನೇ ಅದನ್ನು ಮಾಡಲು ಸಮರ್ಥ, ನೀನು ಕರ್ಕೊಂಡು ಹೋಗಿ ಅದು ಎಲ್ಲಿ ಸಾಯಬೇಕಾಗಿತ್ತೋ ಅಲ್ಲೇ ಇಟ್ಟು ಬಂದಿದ್ದೀಯಾ, ಈ ಕ್ಷಣಕ್ಕೆ ಅದರ ಪ್ರಾಣ ಅಲ್ಲಿ ಹೋಯಿತು ಅಂದ. ಗರುಡನಿಗೆ ದುಃಖ ಆಯಿತು, ಇಲ್ಲೇ ಇದ್ರೆ ಉಳ್ಕೊಂಬಿಡ್ತಿತ್ತೇನೋ ಪಕ್ಷಿ, ಸಹಾಯ ಮಾಡೋಕ್ಕೆ ಹೋಗಿ ಅದನ್ನು ಸಾಯೋ ಸ್ಥಾನದಲ್ಲಿ ಇಟ್ಟು ಬಂದಂಗಾಯಿತು ಅಂತ. ಈ ಕಥೆ ಬಹಳ ಅರ್ಥಪೂರ್ಣವಾದದ್ದು. ನಾವು ಮತ್ತೊಬ್ಬರಿಗೆ ಸಹಾಯ ಮಾಡೋಕ್ಕೆ ಹೋದಾಗ ಅವ್ರಿಗೆ ಸಹಾಯ ಆದೀತೋ ತೊಂದರೆ ಆದೀತೋ ಅಂತ ಗಮನಿಸೋದು ಬಹಳ ಮುಖ್ಯ. ಉತ್ಸಾಹದಲ್ಲಿ ಭಾವೇಶದ ಭಾವಾವೇಶದಲ್ಲಿ ಸಹಾಯ ಮಾಡೋಕ್ಕೆ ಹೋಗ್ತೀವಿ, ಅದರಿಂದ ಅಪಕಾರ ಆದೀತೇನೋ ಅಂತ ವಿಚಾರ ಮಾಡಿ ಕೈ ಹಾಕೋದು ವಾಸಿ.